ಸತ್ಯ ಮತ್ತು ಸುಳ್ಳು. ಸತ್ಯ ಮತ್ತು ಸುಳ್ಳು ಇಬ್ಬರೂ ಸ್ನೇಹಿತರು. ಒಮ್ಮೆ ಸುಳ್ಳು ಸತ್ಯನಿಗೆ ಹೇಳಿತು, ನಾವು ನದಿಗೆ ಹೋಗೋಣ, ಅಲ್ಲಿ ತಣಿಸೋಣ. ಸತ್ಯ ಒಪ್ಪಿಕೊಂಡು ನದಿಗೆ ಹೋಯಿತು. ಸತ್ಯ ನೀರಿನಲ್ಲಿ ಸ್ನಾನ ಮಾಡುತ್ತಿದ್ದಾಗ ಸುಳ್ಳು ಸತ್ಯನ ಬಟ್ಟೆಯನ್ನು ತೆಗೆದುಕೊಂಡು ಓಡಿ ಹೋಯಿತು. ಸತ್ಯ ನಗ್ನನಾಗಿ ನದಿಯಿಂದ ಹೊರಬಂದು ತನ್ನ ಬಟ್ಟೆಯನ್ನು ಹುಡುಕಲು ಪ್ರಾರಂಭಿಸಿದನು. ಆದರೆ ಸುಳ್ಳು ಈಗ ಸತ್ಯನ ಬಟ್ಟೆಯನ್ನು ಧರಿಸಿ ಜನರ ನಡುವೆ ನಿಂತಿತ್ತು. ಜನರು ಸುಳ್ಳನ್ನು ಸತ್ಯವೆಂದು ಭಾವಿಸಿದರು ಮತ್ತು ನಿಜವಾದ ಸತ್ಯನನ್ನು ಅಪಮಾನ ಮಾಡಿದರು. ಈಗಲೂ ಸಹ ಜನರು ಸುಳ್ಳನ್ನು ಸುಲಭವಾಗಿ ನಂಬುತ್ತಾರೆ, ಆದರೆ ನಿಜವಾದ ಸತ್ಯವನ್ನು ಹುಡುಕಲು ತಯಾರಿಲ್ಲ. ನೈತಿಕ ಪಾಠ. ಸತ್ಯ ಯಾವಾಗಲೂ ಶ್ರೇಷ್ಠ, ಆದರೆ ಜನರು ಕೆಲವೊಮ್ಮೆ ಸುಳ್ಳಿನ ಆಕರ್ಷಕ ರೂಪಕ್ಕೆ ಮೋಸ ಹೋಗುತ್ತಾರೆ. ಆದರೂ ಸತ್ಯ ಯಾವಾಗಲೂ ಉಳಿಯುವುದು. ಸ್ನೇಹಿತರೆ, ಈ ಕಥೆ ನಿಮಗೆ ಇಷ್ಟವಾದಲ್ಲಿ ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.